ದೇಶದಲ್ಲಿ 40,000 ದೇವಾಲಯಗಳನ್ನು ಕಾಣಬಹುದು. ಅಲ್ಲದೆ ಹಿಂದೂ ದೇವಾಲಯಗಳು ಕೂಡ ಈ ದೇಶದಲ್ಲಿವೆ. 2004 ರಲ್ಲಿ ಥೈಲ್ಯಾಂಡ್ ದೇಶದಲ್ಲಿ ಉಂಟಾದ ಸುನಾಮಿಯು 8,000 ಜನರನ್ನು ಬಲಿ ತೆಗೆದುಕೊಂಡಿತ್ತು. ಈ ದೇಶದ ಬ್ಯಾಂಕಾಕ್ ಸಿಟಿಯ ಪೊಲೀಸರು ಯಾವಾಗಲೂ ಫೇಸ್ ಮಾಸ್ಕ್ ಅನ್ನು ಧರಿಸುತ್ತಾರೆ. ಇದಕ್ಕೆ ಮುಖ್ಯ ಕಾರಣ ಈ ನಗರವು ತುಂಬಾನೇ ವಾಯುಮಾಲಿನ್ಯಕ್ಕೆ ಕಾರಣವಾಗಿರುವುದು. ಇಲ್ಲಿನ 20% ಪೊಲೀಸರು ಹೃದಯ ಸಂಬಂಧಿ ಕಾಯಿಲೆಯಿಂದ ಬಳಲುತ್ತಿದ್ದಾರೆ. ಬಾಕ್ಸಿಂಗ್ ಈ ದೇಶದ ರಾಷ್ಟ್ರೀಯ ಆಟ. ಇದನ್ನು ಇಲ್ಲಿ ದ ಆರ್ಟ್ ಆಫ್ 8 ಲಿಂಬ್ಸ್ ಅಂತ ಕರೆಯುತ್ತಾರೆ. ಈ ದೇಶದಲ್ಲಿ ಬಹಳ ಕಟ್ಟುನಿಟ್ಟಿನ ಕಾನೂನುಗಳಿವೆ. ಡ್ರಗ್ಸ್ ಗೆ ಒಳಗಾದರೆ ಈ ದೇಶದಲ್ಲಿ ಮರಣದಂಡನೆಯೇ ಶಿಕ್ಷೆ. ಅಲ್ಲದೆ ಪಬ್ಲಿಕ್ ಸ್ಥಳಗಳಲ್ಲಿ ಶರ್ಟ್ ಇಲ್ಲದೆ ನಡೆದಾಡುವುದು ಕೂಡ ಜೈಲುವಾಸಕ್ಕೆ ಕಾರಣವಾಗುತ್ತದೆ. ಪ್ರಪಂಚದಲ್ಲೇ ಅತ್ಯಂತ ದೊಡ್ಡದಾದ ಮೀನು ವೇಲ್ ಶಾರ್ಕ್ ಈ ದೇಶದ ಸಮುದ್ರದಲ್ಲಿ ಕಂಡುಬರುತ್ತವೆ. ಆರ್ಚಿಡ್ ಹೂಗಳನ್ನು ಜಗತ್ತಿಗೆ ಅತಿ ಹೆಚ್ಚು ರಫ್ತು ಮಾಡುವ ದೇಶ ಥೈಲ್ಯಾಂಡ್. ಶ್ರೀಮಂತ ರಾಷ್ಟ್ರಗಳಲ್ಲಿ ಥೈಲ್ಯಾಂಡ್ ದೇಶವೂ ಕೂಡ ಒಂದಾಗಿದ್ದು 560 ಬಿಲಿಯನ್ ಡಾಲರ್ ಆಸ್ತಿಯನ್ನು ಹೊಂದಿದೆ. ಈ ರಾಷ್ಟ್ರವು ಶ್ರೀಮಂತವಾದ ರಾಷ್ಟ್ರಗಳಲ್ಲಿ 21ನೇ ಸ್ಥಾನವನ್ನು ಪಡೆದುಕೊಂಡಿದೆ. ಈ ದೇಶದ 95% ನಿವಾಸಿಗಳು ಬೌದ್ಧ ಧರ್ಮದವರಾಗಿದ್ದಾರೆ. ಅಲ್ಲದೆ ಈ ದೇಶದಲ್ಲಿ ಇಂದಿಗೂ ರಾಜಪ್ರಭುತ್ವ ಆಳಿಕೆ ಸರ್ಕಾರ ಕಾರ್ಯನಿರ್ವಹಿಸುತ್ತಿದೆ. ಥೈಲ್ಯಾಂಡ್ನ ಹೊಸ ರಾಜನಾಗಿ ಯುವರಾಜ ವಾಜಿರಲಾಂಗ್ ಕೊರ್ ಅವರನ್ನು ಡಿಸೆಂಬರ್ 2016 ನೇಮಕ ಮಾಡಲಾಗಿತ್ತು. ಈ ದೇಶದ ಬ್ಯಾಂಕಾಕ್ ಸಿಟಿಯು ಜಗತ್ತಿನಲ್ಲಿ ಅತ್ಯಂತ ಹೆಚ್ಚು ಉಷ್ಣಾಂಶವನ್ನು ಹೊಂದಿರುವ ನಗರವಾಗಿದೆ. ಥೈಲ್ಯಾಂಡ್ ದೇಶದಲ್ಲಿ ಜಗತ್ತಿನಲ್ಲೇ ಅತ್ಯಂತ ದೊಡ್ಡದಾದ ಗೋಲ್ಡ್ ಬುದ್ಧ ಪ್ರತಿಮೆ ಇದೆ. $250 ಮಿಲಿಯನ್ ಬೆಲೆ ಬಾಳುವ ಈ ಪ್ರತಿಮೆಯ ತೂಕ 5,500 ಕೆಜಿಗಳು. ಪ್ರಪಂಚದ ಅತ್ಯಂತ ದೊಡ್ಡದಾದ ರೆಸ್ಟೋರೆಂಟ್ಗಳು ಮತ್ತು ಅತ್ಯಂತ ಎತ್ತರವಾದ ಬಿಲ್ಡಿಂಗ್ ಹೋಟೆಲ್ಗಳು ಈ ದೇಶದಲ್ಲಿವೆ. ಜಗತ್ತಿನಲ್ಲೇ ಅತಿ ಹೆಚ್ಚು ಪ್ರವಾಸಿಗರನ್ನು ಹೊಂದಿರುವ ಈ ದೇಶದ ಬ್ಯಾಂಕಾಕ್ ಸಿಟಿಯು ವರ್ಷವೊಂದಕ್ಕೆ 16 ಮಿಲಿಯನ್ ಪ್ರವಾಸಿಗರ ತಾಣವಾಗಿದೆ. ಥೈಲ್ಯಾಂಡ್ ದೇಶವು 1,300 ದ್ವೀಪಗಳನ್ನು ಹೊಂದಿರುವ ರಾಷ್ಟ್ರವಾಗಿದೆ. ಕೃಷಿ ಮತ್ತು ಪ್ರವಾಸೋದ್ಯಮ ಈ ದೇಶದ ಮುಖ್ಯ ಆದಾಯ ಮೂಲವಾಗಿದೆ. ಭಾರತದ ನಂತರ ಅತ್ಯಂತ ಹೆಚ್ಚು ಅಕ್ಕಿಯನ್ನು ಜಗತ್ತಿಗೆ ರಫ್ತು ಮಾಡುವ ದೇಶ ಥೈಲ್ಯಾಂಡ್.